ವೆಲ್ಕಮ್ ಟು ಪ್ಲಾಂಟೇಶನ್ ಇನ್ಫೋ. ಕಾಳು ಮೆಣಸಿನ ಕೃಷಿಯು ಒಂದು ಲಾಭದಾಯಕ ಕೃಷಿಯಾಗಿದ್ದು, ಕಾಳು ಮೆಣಸಿನ ಗಿಡವನ್ನು ಸರಿಯಾದ ಕ್ರಮದಲ್ಲಿ ನೆಟ್ಟರೆ ಶೀಘ್ರವಾಗಿ ಬೆಳೆದು ಹೆಚ್ಚಿನ ಇಳುವರಿಯನ್ನು ಕೊಡುತ್ತದೆ. ಒಳ್ಳೆಯ ನರ್ಸರಿಯಿಂದ ಉತ್ತಮ ಗಿಡವನ್ನು ಆಯ್ದುಕೊಳ್ಳಬೇಕು. ಅದು ಕೂಡ ಕಾಯಿಲೆಯಿಂದ ಮುಕ್ತವಾಗಿದ್ದು ಉತ್ತಮ ಬೆಳವಣಿಗೆ ಮತ್ತು ಉತ್ತಮ ಬೇರುಗಳ ಬೆಳವಣಿಗೆಯನ್ನು ಹೊಂದಿರಬೇಕು. ಆ ರೀತಿಯ ಗಿಡಗಳನ್ನು ಸೂರ್ಯ ಉದಯಿಸುವ ದಿಕ್ಕಿಗೆ ನಿಂತು ಸ್ವಲ್ಪ ಎಡಗಡೆ ದಿಕ್ಕಿನಲ್ಲಿ ನೆಡಬೇಕು. ಅಂದರೆ ಸ್ವಲ್ಪ ಎಡಗಡೆ ದಿಕ್ಕು ಈಶಾನ್ಯ ದಿಕ್ಕಾಗಿರುತ್ತದೆ. ಈ ದಿಕ್ಕಿನಲ್ಲಿ ನೆಟ್ಟರೆ ತುಂಬ ಒಳ್ಳೆಯದು. ಈಶಾನ್ಯ ದಿಕ್ಕಿನಲ್ಲಿ ಬೆಳಗಿನ ಬಿಸಿಲು ಮಾತ್ರ ಸ್ವಲ್ಪ ಗಿಡಕ್ಕೆ ಬೀಳುತ್ತದೆ, ಅನಂತರದ ಬಿಸಿಲು ಗಿಡಗಳಿಗೆ ಬೀಳುವುದಿಲ್ಲ. ಹಾಗಾಗಿ ಸಣ್ಣ ಗಿಡಗಳಿಗೆ ಯಾವುದೇ ರೀತಿಯ ಹಾನಿ ಉಂಟಾಗುವುದಿಲ್ಲ. ಸೂರ್ಯನ ದಿಕ್ಕಿನ ಎದುರುಗಡೆ ನಿಂತಾಗ 90 ಡಿಗ್ರಿ ಎಡಗಡೆ ಉತ್ತರ ದಿಕ್ಕಾಗಿರುತ್ತದೆ. ಅದರ ಮಧ್ಯ ಈಶಾನ್ಯ ದಿಕ್ಕಾಗಿರುತ್ತದೆ. ಇದು ಮೆಣಸಿನ ಬಳ್ಳಿಯನ್ನು ನೆಡಲು ಸೂಕ್ತವಾದ ಜಾಗವಾಗಿರುತ್ತದೆ. ಮೆಣಸಿನ ಬಳ್ಳಿಯನ್ನು ಗಿಡದಿಂದ 1 ಅಡಿ ಅಂತರದಲ್ಲಿ ನೆಡಬೇಕು. ಹಾಗೆಯೇ ಬಳ್ಳಿಯನ್ನು ನೆಡಲು 1.5 ಅಡಿ ಆಳ 1.5 ಅಡಿ ಅಗಲದ ಗುಂಡಿಯನ್ನು ಮಾಡಿ ಅದರಲ್ಲಿ ಸ್ವಲ್ಪ ಕಾಂಪೋಸ್ಟನ್ನು ತುಂಬಿಸಬೇಕು. ಬೇರುಗಳಿಗೆ ಕಾಯಿಲೆಗಳು ಬರದಂತೆ ತಡೆಯಲು ಬೇವಿನ ಹಿಂಡಿಯನ್ನು ಹಾಕುವುದು ಉತ್ತಮ. ಹಾಗೆ ಬೇರುಗಳ ಬೆಳವಣಿಗೆಗೆ ರಾಕ್ ಫಾಸ್ಫೇಟನ್ನು ಕೂಡ ಬಳಸಬಹುದು. 50 ಗ್ರಾಂ ರಾಕ್ ಫಾಸ್ಫೇಟ್ ಬಳಸುವುದು ಒಳ್ಳೆಯದು. ಗಿಡವನ್ನು ನೆಡುವ ಮೊದಲು ಪ್ಲಾಸ್ಟಿಕ್ಕನ್ನು ನಿಧಾನವಾಗಿ ತೆಗೆಯಬೇಕು. ಗಿಡಗಳಿಗೆ ಹಾನಿಯಾಗದಂತೆ ತೆಗೆಯಬೇಕು. ಹಾಗೆ ಕೆಳಗಿನ ತಳವನ್ನು ಕಟ್ ಮಾಡಬೇಕು. ಇದರಿಂದ ಬೇರುಗಳ ಬೆಳವಣಿಗೆ ತುಂಬ ಚೆನ್ನಾಗಿ ಆಗುತ್ತದೆ ಹಾಗೂ ಗಿಡದ ಬೇರುಗಳು ಮಣ್ಣಿನಲ್ಲಿ ಬೇಗ ಹೊಂದಿಕೊಂಡು ಚೆನ್ನಾಗಿ ಬೆಳೆಯುತ್ತದೆ. ಗಿಡ ನೆಡುವಾಗ ಮರಗಳ ಕಡೆಗೆ ಸ್ವಲ್ಪ ಬಾಗುವಂತೆ ನೆಡಬೇಕು. ಗಿಡ ನೆಟ್ಟ ನಂತರ ಮಣ್ಣನ್ನು ಹಾಕಿದ ನಂತರ ಸರಿಯಾಗಿ ಬಿಗಿಗೊಳಿಸಬೇಕು. ಇದರಿಂದ ಗಿಡ ನಾವು ನೀರು ಹಾಕುವಾಗ ಬೇರುಗಳು ಕೊಳೆಯದೆ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಗಿಡ ನೆಟ್ಟ ನಂತರ ತೇವಾಂಶವನ್ನು ಕಾಪಾಡಲು ಸುತ್ತಲೂ ಒಣಗಿದ ಸೊಪ್ಪುಗಳನ್ನು ಹರಡಬೇಕು. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿದ್ವಲ್ಲ, ಆ ರೀತಿ ಸುತ್ತಲೂ ಸೊಪ್ಪುಗಳನ್ನು ಹಾಕಬೇಕು. ಹಾಗೆಯೇ ರಕ್ಷಣೆಗೆ ಸುತ್ತಲೂ ಗೂಟಗಳನ್ನು ಕೊಡಬೇಕು. ಈ ರೀತಿ ಗೂಟಗಳನ್ನು ಕೊಡುವುದರಿಂದ ಗಿಡಗಳಿಗೆ ಯಾವುದೇ ರೀತಿಯ ಹಾನಿ ಉಂಟಾಗುವುದಿಲ್ಲ. ಹಾಗೆಯೇ ತುಂಬ ಸುಲಭವಾಗಿ ಮರಕ್ಕೆ ಹಬ್ಬಿಕೊಂಡು ಹೋಗುತ್ತದೆ. ನೀವು ಕೂಡ ಈ ವಿಧಾನವನ್ನು ಅನುಸರಿಸಿ ಕಾಳು ಮೆಣಸಿನ ಗಿಡವನ್ನು ನೆಟ್ಟರೆ ತುಂಬ ಉತ್ತಮ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಅಗ್ರಿಕಲ್ಚರಲ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. ಥ್ಯಾಂಕ್ ಯು.